ಉದ್ದಂಡ ಉದ್ದಂಡ ಏನು ಜೋಗಳ ಪದ ಹಾಡುತ್ತಿರುವಿಯ? ಹೌದ್ರಿ, ನಸಗಿನ್ಯಾಗ ಸ್ವಲ್ಪ ಮಲಿಗೆ ಎದ್ದವನು ಒಂದೇ ಸಮನ ಅಳಾಕತ್ಯಾನ. ಎದ್ದ ಮ್ಯಾಲ ಎಷ್ಟು ಸರಿ ಮಲಿ ಹಾಲು ಕುಡಿಸಿದ್ರು ಒಟ್ಟ ಬಾಯಾಗ ಇಡವಲ್ಲ. ಅವ ನೋಡು ಬೆಳಗ್ಗೆಯಿಂದನೇ ಏನೇನೋ ಬೇಡ್ಕೊಂತಾಳ, ಏನೇನೋ ಹೇಳ್ತಾಳ, ಆದ್ರ ಇದು ಮಲಿ ಬಾಯಾಗ ಇರ್ಲಿಲ್ಲ, ಹಾಲು ಕುಡಿಲಿಲ್ಲ ನೋಡ್ರಿ. ಉದ್ದಂಡ, ಸಾವುಕಾರ ಮತ್ತು ಸಾವುಕಾರ್ತಿಯರು ಆಕಳು ತುಪ್ಪ ಕೊಟ್ಟಿದ್ದಾರೆ. ಈ ತುಪ್ಪ ಚಿಪ್ಪಿಸಿ ನೋಡು. ನೋಡ್ರಿ, ಆಕಳ ತುಪ್ಪ ಚೀಪಿಸಿದ ಕೂಡ ಹ್ಯಾಂಗ ಚೀಪಾಕತ್ತೈತಿ. ಅಲ್ಲ ನನ್ನ ಗುಂಡು ಬಂಗಾರ, ಅಟೋತಿಂದ ಅಳತಿದ್ದು ಮಾರಿ ಹಂಗ ಕಿಲಿ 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 ಅಂತ ನಗಕ ಆಗಕತ್ತೈತಿ. ಹೌದು, ಮತ್ತ ಸಾವುಕಾರ್ತಿ ಏನ್ ಕೊಟ್ರು? ಉದ್ದಂಡ, ಬೆಲ್ಲ, ಬ್ಯಾಳಿ, ಗೋಧಿ, ಅಕ್ಕಿ ಅಷ್ಟೇ ಅಲ್ಲ, ಮಗುವಿಗೆ ಚೀಪ್ಸ್ ಅಂತ ಆಕಳ ತುಪ್ಪ ಸಹ ಕೊಟ್ಟಾರ. ಸಾವುಕಾರ್ತಿಯರು ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಿಂತಲೂ ಹೆಚ್ಚಿನವರು. 10 ಜನ್ಮ ಅವರ ಮನೆಯಲ್ಲಿ ದುಡಿದರು, ಅವರ ಋಣ ತೀರದು ಉದ್ದಂಡ, ಋಣ ತೀರದು. ಅಲ್ದೇನ್ ಮತ್ತ ಗೋಧಿ ಹಿಟ್ಟು, ಅಕ್ಕಿ, ಬ್ಯಾಳಿ, ಬೆಲ್ಲ, ಕೊಬ್ಬರಿ, ಕೂಸಿಗೆರಿಯಾಕ ಎಣ್ಣೆ ಸಹ ಕೊಟ್ಟಾರಂದಾಗ ಆ ಸಾವುಕಾರ್ತಿ ನನ್ನ ತಾಯಿಗಿಂತ ಎಷ್ಟೋ ಪಾಲು ಹೆಚ್ಚು. ಹೌದು ಉದ್ದಂಡ, ನಮ್ಮ ಮನೆಗೆ ಸಾವುಕಾರರು ಮತ್ತು ಚಿದಂಬರಿ ಸ್ವಾಮಿಗಳು ಬಂದು ನಮ್ಮ ಕೂಸನ್ ನೋಡ್ತಾರಂತ. ಅವರು ಬಂದ ಮೇಲೆ ತೊಟ್ಟಿಲಲ್ಲಿ ಹಾಕಿ. ಏನ್ ಹೇಳಕತ್ತೀರಿ ನೀವು? ದಂಡ, ನಮ್ಮ ಗುಡ್ಸಲಿಗೆ ಗುರುಗಳು ಮತ್ತು ಸಾವುಕಾರರು ಹುಟ್ಟಿದ ಕೂಸಿನ ನೋಡಾಕ ತೋಳ್ನೂರಿಂದ ಬರಕತ್ತೀರ? ಹೌದು, ತೊಳ್ಳೂರದಲ್ಲಿ ಮಲ್ಲಪ್ಪ ಸಪ್ಪರು ಚಿದಂಬರಿ ಸ್ವಾಮಿಗಳು ದೇವತಾ ಮನುಷ್ಯರು. ಅವರಲ್ಲಿ ಮೇಲು ಕೀಳೆಂಬುವುದೇ ಇಲ್ಲ, ಎಲ್ಲರೂ ಅಷ್ಟೇ ಅಂತ ತಿಳಿದು ಬಾಳುವರು. ಅಂತ ಮಹಾತ್ಮರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಬೇಕು ದಂಡ, ಸದಾ ನಮ್ಮ ಮೇಲೆ ಇರಬೇಕು. ಹಾ ದಂಡ, ಗಾಡಿಯಲ್ಲಿ ಸ್ವಾಮಿಗಳು ಮತ್ತು ಸಾವುಕಾರರು ಬಂದೇ ಬಿಟ್ಟಿರಲ್ಲ. ಯಪ್ಪ ಸ್ವಾಮಿಗಳ, ನನ್ನ ಮಗನಿಗೆ ನೋಡ್ಲಕ್ಕ ನೀವೆಲ್ಲ ಬಂದಿರಿ. ಇವತ್ತಿನ ಪಂಚಾಂಗದಾಗ ನೋಡ್ರಿ, ಕೂಸಿಗೆ ತೊಟ್ಟದಾಯ ಹಾಕ್ಬಿಡ್ತೀವಿ. ಇವತ್ತಿನ ಮುಹೂರ್ತ ಒಳ್ಳೆಯ ಶುಭಯೋಗ. ಇವನು ಪವಿತ್ರ ಪುರುಷನಾಗಿ ಬಾಳುವುದಷ್ಟೇ ಅಲ್ಲ, ಶಿವನ ಅವತಾರ ಪವಾಡ ಪುರುಷನಾಗ್ತಾನ. ಅಂತಲೇ ಇವನಿಗೆ ಪರಶುರಾಮ, ಪೀರಣ್ಣ, ಪಾರ್ಥ, ಪಾಲ್ಗುಣ ಅಂತ ನಾಮಕರಣ ಮಾಡಿರಿ. ಸಾವುಕಾರ್ತಿಯರೇ, ಕೂಸಿಗೆ ನಾಮಕರಣ ಮಾಡಿ ಜೋಗುಳ ಪದ ಹಾಡಿರಿ. ಆಗ್ಲಿ ಸ್ವಾಮಿಗಳೇ.
ಯಾಕಪ್ಪ ಯಾಕೋ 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 ಸುಮ್ನಿರು ಸುಮ್ನಿರು ಅಳ್ಬೇಡಪ್ಪ ಪುಟ್ಟ. ಪೀರಣ್ಣ ಪೀರಣ್ಣ ಕುಟ್ಟು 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 ಕುರ್ರ ಪಾರ್ಥ ಪಾರ್ಥ ಕುಟ್ಟು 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 ಕುರ್ರ ಪರಶುರಾಮ ಪರಶುರಾಮ ಕುಟ್ಟು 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 ಕುರ್ರ. ಸಾವುಕಾರ್ತೀರಿ ಸಾವುಕಾರ ಹೆಸರು ಹೇಳ್ರಿ. ಜೋಳದ ಹೊಲ ಚಂದ ದವಣಿಯ ದನ ಚಂದ, ಜೋಳದ ಹೊಲ ಚಂದ ದವಣಿಯ ದನ ಚಂದ. ನನಗ ನಮ್ಮ ಮಲ್ಲೇಶ ಸಾವುಕಾರರ ಹೆಸರು ಬಹಳ ಚಂದ. ಸಾವುಕಾರ್ರೆ ಇನ್ನು ನೀವು ಹೇಳ್ರಿ. ಕಣ್ಣಿಗೆ ಕಾಡಿಗೆ ಚಂದ, ತುಪ್ಪಿನ ಊಟ ಚಂದ, ಸತ್ಯಾಳ ಹೆಸರು ಈಗ ಹೇಳಿದ್ರೇನೆ ಚಂದ. ಹಾ ಉದಂಡ ಬಾಯಿ ಇನ್ನು ನೀ ಹೇಳು. ಹೊಲದ ದಂಡಿ ಹೊಲ ಚಂದ, ಕೂಡ್ ಹುಬ್ಬಿನ ಸೊಸಿ ಚಂದ, ಕಾಡಿಗಣ್ಣಿನ ನೇತ್ರ ಚಂದ, ಮನೆಯಾಗ ನನ್ನ ಹಿರಿಯನ ಚಂದ. ನೋಡ್ರಿ ಮಲ್ಕಪ್ಪ ಇನ್ನು ನೀ ಹೇಳು. ಏನ್ ಕೇಳ್ತೀರಿ ಬಿಡ್ರಿ ಅಪ್ಪ, ಉದಾಂಡ ನೋಡ್ರಿ. ಶಬಾಷ್ ಶಬಾಷ್. ಇವತ್ತಿನ ದಿನದ ಚಿನ್ನ ನೋಡಿದ್ರ ಎಲ್ಲಾರು ಮುಂಜಾನೆ ಎದ್ದು ನರಿ ಮೋತಿ ನೋಡ್ದಂಗದ ನೋಡು. ಯಪ್ಪ ಸ್ವಾಮಿಗಳ ಇವತ್ತ ಪಂಚಾಂಗದಲ್ಲಿ ನೋಡಿದ್ರಿ ಯಪ್ಪ ಸ್ವಾಮಿಗಳ, ಬಡವರ ಮನೆಗೆ ಭಾಗ್ಯ ದೇವ್ರು ಬಂದಂಗ ಬಂದ್ಬಿಟ್ರಿ. ನಿಮ್ಮ ಪಾದೋಳಿಯಿಂದ ನಮ್ಮ ಮನ ಮನಿ ಎಲ್ಲ ಬೆಳಗಿದ್ರಿ. ಮಲ್ಕಪ್ಪ ಭಾಗ್ಯದ ದೇವರು ನಾವನ್ನು, ನೀನೇ ಭಾಗ್ಯವಂತ. ಭಾಗ್ಯವಂತನ ಮಗನನ್ನು ನೋಡಿ ಹೋಗ್ಬೇಕಂತ ಬಂದೆವು. ಕೂಸಿಗೆ ತೋರಿಸು, ನೋಡಿ ಆನಂದಿಸುತ್ತೇವೆ. ಯಪ್ಪ ಇವನಿಗೆ ನೋಡಿ ಆನಂದಿಸುತ್ತೋ ಅಂತೀರಿ ಅಲ್ರಿ ಯಪ್ಪ. ನನ್ನ ಮಗ ಏನ್ ರಾಜ್ಕುಮಾರ್ನೇನ್ರಿ? ಮಲ್ಕಪ್ಪ, ನಿನ್ನ ಮಗ ರಾಜ್ಕುಮಾರ್ ಅಷ್ಟೇ ಯಾಕೋ, ದೇವಕುಮಾರ ಆ ಸ್ವಾಮಿಗಳಿಗೆ ಮಗನನ್ನು ತೋರಿಸು. ಉದಂಡ ಸ್ವಾಮಿಗಳಿಗೆ ಮಗುವನ್ನು ತೋರಿಸು. ಅವತಾರಿಕ, ಪರಮಾವತಾರಿಕ, ತೇಜಸ್ವಿ, ಮಹಾತ್ಮ, ಇವನೊಬ್ಬ ಮಹಾಮಹಾತ್ಮ. ಯಪ್ಪ ಸ್ವಾಮಿಗಳ, ಏನ್ರಿ ಅಪ್ಪ ನೀವು ಹೇಳೋ ಮಾತು? ಅವತಾರಿಕ ಮಹಾತ್ಮ ಪುರುಷರು ತಮ್ಮಂತ ಸ್ವಾಮಿ ನ್ಯಾಯ ನೀತಿಗಳಿಂದ ಕೂಡಿದ ಸಾವುಕಾರ ಹೊಟ್ಟೆಗೆ ಹೋಗಿ ಅದೆಲ್ಲ ಬಿಟ್ಟು ನಮ್ಮಂತ ಸಾದಾ ಕುಲದಲ್ಲಿ ಮಹಾತ್ಮರು, ಯೋಗಿಗಳು, ಜ್ಞಾನಿಗಳು ಹುಟ್ಟುವುದು ಅದು ಹ್ಯಾಂಗ ಸಾಧ್ಯ ರೀ? ದೇವರ ಪೂಜೆಗೆ ಆಕಳ ಹಾಲು ಪವಿತ್ರವಾಗಿ ತೋರಿದಾಗ ಕುರಿ ಹಾಲು ಪೂಜೆಗೆ ಪವಿತ್ರವಾಗಿ ತೋರ್ತಾರೆ. ಮಲ್ಕಪ್ಪ, ಆಕಳ ಹಾಲು ದೇವರ ಭಕ್ತಿಗೆ ಪವಿತ್ರವಾಗಿ ತೋರಿದರು. ಆ ಕುರಿಯ ಹಾಲಿನಲ್ಲಿ ಶಕ್ತಿ ಕಡಿಮೆ ಇಲ್ಲೋ ಮಲ್ಕಪ್ಪ? ಆ ಕುರಿಗಳ ಸೇವೆ ಮಾಡಿ ಬೀರಣ್ಣ, ಮಾಳಿಂಗರಾಯ, ರೇವಣಸಿದ್ದ ಈ ಜಗದಾಗ ದೊಡ್ಡವರಾಗ್ಯಾರು. ಮಲ್ಕಪ್ಪ, ವ್ಯಕ್ತಿ ಕುಲದಲ್ಲಿ ದೊಡ್ಡವ ಸಣ್ಣವಂತ ಇರುವುದಿಲ್ಲೋ. ಒಂದು ಕಾಲದಲ್ಲಿ ವಾಲ್ಮೀಕಿ ಬೇಡರ ಮಗನಾಗಿದ್ದ. ಮಾಡಬಾರ್ದ ಪಾಪ ಮಾಡಿ ಮತ್ತೆ ಭಕ್ತಿ ಮಾರ್ಗದಿಂದ ನಡೆದು ವಾಲ್ಮೀಕಿ ಋಷಿ ಎನಿಸಿಕೊಂಡ. ವೇದವ್ಯಾಸ, ಭೀಷ್ಮ ಇವರೆಲ್ಲ ದೊಡ್ಡ ಕುಲದವರೇನು? ಇವರು ಕುಚ್ಚಲಗಿತ್ತಿಯ ಮಕ್ಕಳು. ಸರ್ವಜ್ಞ ವಸಿಷ್ಠರು ಒಬ್ಬ ಸೂಳೆಯ ಮಗ. ಸುವಿಚಾರಿಯಾದ ಕೌಟಿಲ್ಯ
ಒಬ್ಬ ಕ್ಷೌರಿಕ, ದುರ್ವಾಸ ಮುನಿಗಳು ಮಚಗಾರನ ಮಗ. ಇವರೆಲ್ಲ ಭಕ್ತಿಯ ಮಾರ್ಗದಿಂದ ನಡೆದು ದೊಡ್ಡವರಾಗ್ಯಾರ. ಜಗದಾಗ ಭಕ್ತಿ ಮಾರ್ಗದಿಂದ ದೊಡ್ಡವರಾಗ್ಯಾರ. ಶ್ರೀ ಕೃಷ್ಣನಿಗೆ ಸಿರಿತನ ಬೇಕಾಗಿದ್ದರೆ ದುರ್ಯೋಧನಲ್ಲಿ ದುಡಿಯುತ್ತಿದ್ದ. ಮುಕ್ತಿಗೆ ಭಕ್ತಿಯ ಕಾರಣ ಅನ್ನುವಂತೆ ಸತ್ಯ ಧರ್ಮ ಭಕ್ತಿ ಕಂಡು ಆ ಪಾಂಡವರಲ್ಲಿ ಆಳಿನಂತೆ ಸಾರಥಿಯಾಗಿ ದುಡಿಯಬೇಕಾಯಿತು ಆ ದಶಾವತಾರಿ ಕೃಷ್ಣ. ಬರೇ ಮಾತೇ ನಡೀತಲ್ಲ. ಉದಂಡಬಾಯಿ ಕೂಸನ್ನು ಕೈಯಲ್ಲಿತ್ತ. ಭಕ್ತಿಯ ಕಳೆ ಇವನ ಜನ್ಮದಿಂದ ಊರಿನ ಕೀರ್ತಿ ಬೆಳೆಯಿತು. ಪುಷ್ಪ ಪರಿಮಳ ಬೀರುವಂತೆ ಈತ ಜನರ ಕಷ್ಟ ದೂರ ಮಾಡ್ತಾನೆ. ನಾಡಿನಲ್ಲಿ ಹೆಸರು ಗಳಿಸ್ತಾನ. ಇಂಥ ರತ್ನದ ಬೆಳಕು ಹೆತ್ತ ಈ ತಾಯಿ ಭಾಗ್ಯವಂತಳು. ಉದಂಡಬಾಯಿ ಕೂಸನ್ನು ಕೈಯಲ್ಲಿತು. ದಿನಾಲು ಸ್ನಾನ ಆದ ಬಳಿಕ ಈ ಭಸ್ಮ ಮಗುವಿಗೆ ಹಚ್ಚಬೇಕು. ಹಾಗೆ ನೀನು ಹಚ್ಚಿಕೊಳ್ಳಬೇಕು. ಮಲ್ಕಪ್ಪ, ನಾವಿನ್ನು ಬರುತ್ತೇವೋ? ಹುಟ್ಟಿದೇನೋ ಪಂಚಾಂಗದಲ್ಲಿ ದೋಷವಿಲ್ದಂಗ ಐತ್ರಿ. ಮಲ್ಕಪ್ಪ, ಸೂರ್ಯನ ಬೆಳಕಿನಲ್ಲಿ ನಾವಿರುವಾಗ ಕೈಯಲ್ಲಿ ಡ್ಯೂಟಿಗೆ ಹಿಡಿತಾರೇನು? ನಿನ್ನ ಮಗನೊಬ್ಬ ದೇವಕುಮಾರ ಜಗ ಆಳುವ ಜಗದೊಡೆಯನಂತ ಸ್ವಾಮಿಗಳ ಶುಭ ಸ್ವಪ್ನದಲ್ಲೇ ತೋರಿಸಿಕೊಟ್ಟಿದ್ದಾನು. ಪಾಪದಲ್ಲಿ ಮುಳುಗಿರುವ ಮಾನವನನ್ನು ಉದ್ಧರಿಸುವ ಮುದ್ದು ಕುಮಾರನೋ ಈ ನಿನ್ನ ಮಗ. ಇವನಿಂದ ಭಕ್ತಿಯ ಮೂಲ ಚಿಗರಬೇಕಾಗಿದೆ, ಅಜ್ಞಾನ ಅಳಿಯಬೇಕಾಗಿದೆ. ಮಲ್ಕಪ್ಪ, ನಿನ್ನ ಮಗ ಕರ್ಮಚಾರಿ ಆಗೋದಿಲ್ಲೋ? ಧರ್ಮದ ಹಾದಿಯಲ್ಲಿ ಸದಾಚಾರನಾಗಿ, ಭಕ್ತಚಾರನಾಗಿ, ಶಿವಚಾರಿಯಾಗಿ ಈ ನಾಡ ಜನಕ್ಕೆ ತೋರಿಸ್ತಾನೆ. ತನ್ನ ಭಕ್ತಿಯ ಬೆಳಕು ಈ ನಾಡ ಜನಕ್ಕೆ ತೋರಿಸ್ತಾನೆ. ಶಿವ ಸಾಕ್ಷಾತ್ಕಾರ ಪಡೆದು ಈ ಜಗದಾಗ ಶಿವ ಸಾಕ್ಷಾತ್ಕಾರ ಪಡಿತಾನೆ. ನಿಮ್ಮ ಮಾತುಗಳು ನನ್ನ ಕಿವಿಗಳಿಗೆ ಎಷ್ಟು ಆತ್ಮ ಸಂತೋಷ ಆಗುವಂಗೆ ಹೇಳ್ತೀರಿ ಅಲ್ರಿ ಅಪ್ಪ. ನೀವು ಹೇಳಿದಾಗ ನಮಗೆ ಯಾರು ಸರಳವಾಗಿ ಹೇಳುವುದಿಲ್ರಿ ಅಪ್ಪ. ಇದೆಲ್ಲ ನೀವು ಇದೆಲ್ಲ ಹೇಳ್ದಂಗೆ ಇದೆಲ್ಲ ಆಗಿ ತೋರ್ತದೇನ್ರಿ ಅಪ್ಪ. ನಾವು ಮೊದಲೇ ಹೊಲ್ಯಾರ್ರಿ ಅಪ್ಪ. ಮಲ್ಕಪ್ಪ, ಆಗಲೇಬೇಕು ಮಲ್ಕಪ್ಪ, ಆಗಲೇಬೇಕು. ಇಂದಲ್ಲ ಮುಂದೊಂದು ದಿನ ಈ ಹೊಲಗೇರಿ ಅನ್ನುವುದು ಹರದ ಕೇರಿ ಆಗುವ ಕಾಲ ಬಂದೇ ಬರ್ತದೋ. ಸ್ವಾಮಿಗಳು ಹೇಳುವ ಮಾತು ಸುಳ್ಳಾಗಲ್ಲ. ಊರು ಹೊಲಗೇರಿ ಆಗಿ ಹೊಲಗೇರಿ ಹರನಕೇರಿ ಆಗುವುದೆಂದು ಅಂದು ಅಣ್ಣ ಬಸವಣ್ಣ ಕಲ್ಯಾಣ ಬಿಟ್ಟು ಹೋಗುವಾಗ ನುಡಿದು ಹೋಗ್ಯಾರ ಮಲ್ಕಪ್ಪ, ನುಡಿದು ಹೋಗ್ಯಾರ. ಮಲ್ಕಪ್ಪ, ನಾವು ನೀವೆಲ್ಲ ನಡೆಯುವುದೊಂದೇ ನೆಲ, ಕುಡಿಯುವುದೊಂದೇ ಜಲ, ಸುಡುವುದೊಂದೇ ಬಸ್, ನುಡಿಯುವುದೊಂದೇ ಬಾಯಿ. ಅದರ ಮಧ್ಯದೊಳಗ ಈ ಪಿಂಡ ಬೆಳೆದದು. ತಗಲ ಮಾತಿನ ತೊಗಲ ತತ್ವದ ಮಡಿವಂತರೆನ್ನುವ ಮೂಡರೇ ಈ ರೂಢಿಯೊಳಗ ತುಂಬ್ಯಾರ. ಮಲ್ಕಪ್ಪ, ನೀವು ಶರಣರು ಅಂತಲೇ ನಿಮ್ಮ ಹೊಟ್ಟೆಯಿಂದ ಈ ಆತ್ಮಚೇತನ ಶಿವಪುತ್ರ ಕಂದ ಹುಟ್ಟಿ ಬಂದು. ಯಪ್ಪ,
ಸ್ವಾಮಿ, ಎಲ್ಲರೂ ನಮಗೆ ತಿರಸ್ಕಾರ ಭಾವದಿಂದ ಕಾಣುವಾಗ ನೀವು ಎಷ್ಟೊಂದು ನನಗೆ ಬೆಲೆ ಕೊಟ್ಟು ಮಾತಾಡ್ತೀರಿ. ಮಲಕಪ್ಪ, ಹೊಲಿಗೇರಿಯಲ್ಲಿ ಹುಟ್ಟಿದವರೆಲ್ಲ ಹೊಲೆಯರಲ್ಲೋ. ನಾವು ನೀವು ಕುಲ 18 ಎಲ್ಲ ಜೀವರಾಶಿ ಹೊಲಿ ಎಂಬ ಹೊಲಿಗೇರಿಯಲ್ಲಿ ಹುಟ್ಟ್ಯದ. ಅದು ಹ್ಯಾಂಗಂದ್ರ ತಾಯಿ ಹೊಟ್ಟಿನೇ ಒಂದು ಹೊಲಿಗೇರಿ. ಅಲ್ಲಿ ಮೂತ್ರದ ಡೋಣಿ, ರಕ್ತದ ಮಡವು, ಮಾಂಸ ಕೀವದ ಪದರ, ನರಕದ ಕುಂಡ, ಅದರ ಮಧ್ಯದೊಳಗ ಈ ಪಿಂಡ ಬೆಳೆದದು. ಆ ಅಂಗದ ಮ್ಯಾಗ ಲಿಂಗ, ಶಿವದಾರ, ಜನಿವಾರ ಇತ್ತೇನೋ ಇಲ್ಲ. ಯೋನಿ ಅನ್ನುವ ಹೊಲಿ ಮಾರ್ಗದಿಂದ ಹುಟ್ಟಿ ಮನೆ ಕುಡಿದು ಬೆಳೆದ ಮಾನವನಿಗೆ ಮತ್ತೆಲ್ಲಿ ಹೊಲಿಗೆ? ಹೊಲೆ ಉಂಟೆ ಭಕ್ತಿ ಇದ್ದೆಡೆಯಲ್ಲಿ, ಕುಲ ಉಂಟೆ ಜ್ಞಾನವಿದ್ದೆಡೆಯಲ್ಲಿ, ಎಂಜಲ ಉಂಟೆ ಪ್ರಸಾದವಿದ್ದೆಡೆಯಲ್ಲಿ. ಜಲ ಒಂದೇ ಶೌಚಾಲಯಕ್ಕೆ, ಕುಲ ಒಂದೇ ತನ್ನ ತಾರಿದವನಿಗೆ. ಕೂಡಲ ಸಂಗಮ ದೇವೆಂದು ಆ ಬಸವಣ್ಣವರು ವಚನ ಸಾರಿ. ಅದು ಮುಟ್ಟಿ ತಟ್ಟಿ ಎನ್ನಬೇಡ, ಮುಟ್ಟಿನೊಳಗ ನೀ ಹುಟ್ಟಿ ಮತ್ತೆ ಅದಕ್ಕೆ ಕೆಟ್ಟ ಹೆಸರಿಟ್ಟಿ. ಕುಲವಿಲ್ಲ ಯೋಗಿಗೆ, ಛಲವಿಲ್ಲ ಜ್ಞಾನಿಗೆ, ತೊಲೆಗಂಬವಿಲ್ಲ ಸ್ವರ್ಗಕ್ಕೆ, ಸ್ವರ್ಗದಲ್ಲಿ ಹೊಲಿಗೇರಿ ಇಲ್ಲ ಸರ್ವಜ್ಞ. ಮಲ್ಕಪ್ಪ, ಇದೆಲ್ಲ ನಮ್ಮಲ್ಲೇ ಹುಟ್ಟ್ಯದು. ಆ ಜ್ಞಾನ ಅರಿತವನು ಶಿವನಲ್ಲಿ ಬೆರೆತ ಅನ್ನುವಂಗ ಆ ಭಕ್ತಿಯ ಮಾರ್ಗದಿಂದ ನಡೆದರೆ ಮಾತ್ರ ನಮಗೆ ಮುಕ್ತಿಯೋ, ನಮಗೆ ಮುಕ್ತಿ. ಹೊಲಿಯಲ್ಲಿ ಹುಟ್ಟಿ ಮೈಯೆಲ್ಲ ಕಲಿಯಾಗಿ, ಕುಲವ 18 ಕೂಡಿದ ಮಂದ್ಯಾಗ ಕುಲ ಕೇಳುವವನಿಗೆ ಕೂಡಿಸಿ, ಮೂಡಲ ದಿಕ್ಕಿಗೆ ನಿಲ್ಲಿಸಿ, ಬೆಲೆಯ ಮೇಲೆ 3 ಹಳ್ಳಿಟ್ಟು ಮೆಟ್ಟಿಲೆ ಹೊಡಿಯಂದ ನಮ್ಮ ಅಂಬಿಗರ ಚೌಡಯ್ಯ. ಮಲಕಪ್ಪ, ಶರಣರಲ್ಲಿ ಮೇಲು ಕೀಳೆಂಬ ಭಾವ ಇಲ್ಲೋ, ಅದು ನಮ್ಮಂತ ಮೂಡರಲ್ಲಿ ಬೆಳೆದು ಬಂದದು. ಮಲಕಪ್ಪ, ನಮ್ಮಂತ ಮೂಡರಲ್ಲಿ ಬೆಳೆದು ಬಂದದು. ಯಪ್ಪ ಸ್ವಾಮಿಗಳ, ನಿಮ್ಮ ಮಾತುಗಳು ನನ್ನ ಕಿವಿಗಳಿಗೆ ಶಿವಪುರಾಣ, ಶಿವ ಕೀರ್ತನೆ ಕಥೆ ಕೇಳಿದಷ್ಟು ಆನಂದ ಉಂಟಾಯ್ತು ನೋಡ್ರಿ. ಹಿಂದಿನ ಜನ್ಮದಲ್ಲಿ ಶಿವಪುರಾಣ, ಶಿವ ಕೀರ್ತನೆ ಕೇಳಿದ ಸತ್ಸಂಗದ ಪುಣ್ಯದಿಂದಲೇ ಈ ಜನ್ಮದಲ್ಲಿ ಕೀರ್ತಿ ತರುವ ಭಾಗ್ಯಶಾಲಿ ಸತ್ಪುರುಷ ಮಗ ನಿನ್ನ ವಂಶದಲ್ಲಿ ಅವತರಿಸಿ ಬಂದು. ಮಲ್ಕಪ್ಪ, ನಾವಿನ್ನು ಬರುತ್ತೇವೆ. ಲಿಂಗ ಉಡು ಚಡ ಹುಚ್ಚ